ನವಬ್ರಹ್ಮಗಳಿಗೆ ಅಧಿನಾಯಕನಾಗಿ ಬ್ರಹ್ಮಾಂಡಗಳಿಗೆ ಪವಿತ್ರ ಪೂಜ್ಯನಾದ ಆ ರೋಹಿಣಿ ಪಿತಾ ದಕ್ಷ ದೇವನಿಂದ ಅಮಂಗಳ ನಿಮ್ಮ ಅಮಂಗಳಕ್ಕೆ ಕಾರಣ ನಿಮ್ಮ ಅಮಂಗಲದ ದೋಷವನ್ನು ತಲೆ ಮೇಲೆ ಹೊತ್ತು ಮೆರೆಯುತ್ತಿರುವಂತಹ ಸ್ವಾಮಿ ನನ್ನ ಅಮಂಗಳದ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನಿಮಗೆ ಕಂಡಿಲ್ಲದೆ ಕಣ್ಣಿನ ಕಾಂತಿ ಕಣ್ಣಿನ ಕಾಂತಿನ ಬಾಸಿದ ಸರಗದವರು ಹೋಗುವ ಅಗ್ನಿವಲಯ ಇದೆ. ನೀನು ನೋಡುತ್ತಿದ್ದ ನನ್ನನ್ನೇ ನೋಡುತ್ತಿದ್ದ ದೋಷದಿಂದ ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಿಕ್ಕುಗಳಲ್ಲಿ. ಅದೇ ಅದೇ ಆ ದಕ್ಷ ದೇವದಿಂದ ಉಂಟಾದ ಬಲಹೀನತೆ ಬಲಹೀನತೆ. ನೀನು ಯಾರು? ನನಗಾಗಿ ಬರುತ್ತಿರುವ ಪೈಚಾಚವೋ ಅಥವಾ ನನ್ನ ನನ್ನ ಪ್ರತಿ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸಿದ ಮಾತು ಮತ್ತೆ ಈ ಚಂದ್ರಮನದ ಪತ್ನಿ ರೋಹಿಣಿ ನಾನು ಸ್ವಾಮಿ ರೋಹಿಣಿ ರಂಭಾದಿ ಅಪ್ಸರೆಯ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದ ರೋಹಿಣ? ನೀನೇಕೆ ಹೀಗಾದೆ? ನೆಲದ ಸುರಗಂಧರ್ವರ ಪವಿತ್ರ ಕೋಮಲ ಕರೆಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವ ಗುರು ಅಂಗಿರಸನ ಪವಿತ್ರ ಸುಸ್ತಿ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ಹೀ ಪರಿಭವ ರೋಹಿಣ? ನನಗೇಕೆ ಹೀ ಪರಿಭವ? ಹುಟ್ಟುವಾಗಾಗಿದೆಯೋ ನನಗೇಕೆ ಈ ಹಾಳು ರೂಪವನ್ನು ಸೃಷ್ಟಿಸಿದ ನನಗೆ ತಿಳಿಯುತ್ತದೆ. ನನ್ನಲ್ಲಿರುವ ಈ ಹಾಳು ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಗಿ ಹೋಯಿತು ಪ್ರೇಮ ಪ್ರೇಮ ಅಯ್ಯೋ ಹಾಳು ಪ್ರೇಮವೇ ಬದಲಾವಣೆಯನ್ನು ಹಿಂದುಗೊಳಿಸಿ ಸುರದೈವ ಪ್ರಾಣಿಯನ್ನು ಮುಖ್ಯ ಪ್ರಾಣಿಯನ್ನಾಗಿ ಮಾಡುವುದೇ ಹಾಳು ಪ್ರೇಮ. ಹಾಳು ಪ್ರೇಮ ಅನೇಕ ಸುಖ ಸಂಪತ್ತನ್ನು ಅನುಭವಿಸುತ್ತಾ ಅಂಗಳದ ಮೇಲೆ ಕುಳಿತಿರುವ ಹನುಮಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಹಾಳು ಪ್ರೇಮ. ಹಾಳು ಪ್ರೇಮ ಸೌಗಂಧದ ಸೌರಭ್ಯದಿಂದ ಅಲಂಕೃತನಾಗಿ ಹೊಳೆವ ಮನ್ಮಥನ ಸುಂದರವಾದ ರೂಪವನ್ನು ವಿಚಾರಗೊಳಿಸುವುದೇ ಹಾಳು ಪ್ರೇಮ. ನಾನೀಗ ನಿನ್ನ ಪ್ರೇಮನಾಥನಲ್ಲ ರೋಹಿಣ, ನಾನೋರ್ವ ಅನಾಥ ರೋಹಿಣ. ನೀವು ಅನಾಥರಲ್ಲ, ಹಣವಂತರಿಗುಂಟು ದಾಂಪತ್ಯ ಹಸನವೆಂಬುದುಂಟು ವೃಕ್ಷಗಳು ಸೂರ್ಯನ ನಮಗೆ ಚಂದ್ರ ನಮಗೆ ದಾಂಪತ್ಯ ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮ ಎಂಬ ಭಿಕ್ಷ ಪಾತ್ರೆಯನ್ನು ಒತ್ತು ಬಂದ ಭಿಕ್ಷಿಕಿ ನಿನ್ನಂತ ಅನೇಕ ಹೆಣ್ಣು ಮಗುಗಳ ಪ್ರೇಮದಿಂದ ಹಾಳಾದರೇಕೆ ಈ ಹೆಣ್ಣಿನ ಸೌಂದರ್ಯವನ್ನು ಕಣ್ಣಿನಲ್ಲಿ ನೋಡಿದರೆ ಕೊಂಡುಗೂಡುವುದು ಈ ಹಾಳು ಜನ್ಮ. ಹಾಳು ಜನ್ಮ. ನಿನ್ನ ಕೋಮಲವಾದ ಶರೀರದ ಸೌಂದರ್ಯವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗೆಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಷಿಕನಂತೆ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗಿ ಬಾಳುವ ಪ್ರಾಣಿಗಳ ಬಾಳು ದಸಗಟ್ಟಿ ಬಯಲನ್ನು ನೋಡಿ ಬಗುಳುವ ನಾಯಿಯ ಬಾಳು. ಚೆಲುವೆ ಎಂದೆಸರಾದ ಮಾನವನ ಶರೀರವು ಮಾಂಸ ಖಂಡಗಳ ಮನೆಯಾಗಿರುವುದು.
ಮಾನ್ಯ ಕುಚವು ಮಹತ್ತರವಾದ ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು. ನೀಡು ಕೇಸರಾಶಿಯೇ, ಯಮಪಾಸವೆಂದರಿಯದೆ ಜೀವಿಸುವ ಜೀವಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನದಿಯ ನಾಲಿಗೆಯಂತೆ ಅವರ ಬಾಳು ಹಾಳಾಗುವುದು ಬೇಗ. ಯೋಚಿಸದ ಇರಬೇಡ. ಮಮತೆಯಿಂದ ನೀ ನೋಡು. ಸೆರಗಿನ ಮೇಳವನ್ನು ಸೆರಗಿನ ಮನೆಯಲ್ಲಿ ಪ್ರೇಮ ಭಿಕ್ಷೆಯನ್ನು. ಇದು ಸೆರಗಿನ ಮನೆ ಅಲ್ಲ ರೋಹಿಣ,